ನಿಮ್ಮಷ್ಟಿಲ್ಲ ಬ್ರೋ ಅರ್ಪಿಸುವ ದೀರ್ಘದೃಷ್ಟಿ ಕವನ ಸಂಕಲನ ಸಂದೇಶ ಎಸ್ ಅಧ್ಯಾಯ ಹದಿನೇಳು ಮಾಪನೆಯ ಮಾಯೆ ಎಂದೆಂದಿಗೂ ಮರೆಯಾಗದ ಮಾಯೆ ಮಾನವ ಇಂದಿಗೂ ಗುರುತಿಸುವ ಛಾಯೆ ಕಾಲದಿ ಅಳಿಯದೆ ಮನದಡಿ ಮಾಸದೆ ಉಳುದಿಹುದು ತಲೆಮಾರಿನ ಇತಿಹಾಸದ ನೆಲೆ ಕಾಲದಿ ಅಳಿಯದೆ ಮನದಡಿ ಮಾಸದೆ ಉಳು ದಿಹುದು ತಲೆಮಾರಿನ ಇತಿಹಾಸದ ನೆಲೆ ವೇದ ಶಾಸ್ತ್ರವ ಧಾಟಿ ಈಶಾನ್ಯ ಇತಿಹಾಸವ ಸಾರಿ ನಿಂತಿದೆ ಗಣಿತ ಶಾಸ್ತ್ರವಾಗಿ ಕಲಿಸುತ್ತಿದೆ ಆದರ್ಶ ಕುಲುಮೆಯಾಗಿ ಜ್ಞಾನವ ಹೆಚ್ಚಿಸಿ ಆಗುಹೋಗುಗಳ ಮೀರಿಸಿ ನಿಂತಿದೆ ಸಮಾಜದ ಜೀವ ಜ್ಯೋತಿಯಾಗಿ ಜ್ಞಾನವ ಹೆಚ್ಚಿಸಿ ಹಾಗೂ ಹೋಗುಗಳ ಮೀರಿಸಿ ನಿಂತಿದೆ ಸಮಾಜದ ಜೀವ ಜ್ಯೋತಿಯಾಗಿ ಇದರಿಂದ ಕಟ್ಟಿದ ಕೊಠಡಿಗಳೆಷ್ಟು ಇದರಿಂದ ಬೆರೆಸಿದ ಶಿಲ್ಪಿಯ ಕೈಗಳೆಷ್ಟು ಅಂದದ ಆಕಾರವ ತೋರುತ ಕಾಲದ ಅಂಚನ್ನೂ ದಾಟಿ ಮಿನುಗುತ ಅಂದದ ಆಕಾರವ ತೋರುತ ಕಾಲದ ಅಂಚನ್ನೂ ದಾಟಿ ಮಿನುಗುತ ಹೇಳುವುದು ಜಗತ್ತಿಗೆ ಸಾಂತ್ವನ ಆಕಾರಗಳ ಹಿಂದಿನ ಮಾಪನ ಕಲಿತವ ಸೃಷ್ಟಿಗೆ ಸೆಡ್ಡು ಹೊಡೆಯುವ ಆ ಮಾನವ ಜಪಿಸಿದ ಮಾಪನ ಮಂತ್ರವ ಕಲಿತವ ಸೃಷ್ಟಿಗೆ ಸೆಡ್ಡು ಹೊಡೆಯುವ ಆ ಮಾನವ ಜಪಿಸಿದ ಮಾಪನ ಮಂತ್ರವ ಮಾಪನದಿ ಚಂದ್ರನ ಸೇರಿ ಮಾಪನದಿ ಹಿಮಾಲಯವ ಏರಿ ಮಾಪನದಿ ಕಾಯಿಲೆಗಳು ಜಾರಿ ಮನುಜನ ಸುಖದ ಧಾರಿಯ ತೋರಿ ಮಾಪನದಿ ಕಾಯಿಲೆಗಳು ಜಾರಿ ಮನುಜನ ಸುಖದ ಧಾರಿಯ ತೋರಿ ಗಣ್ಯರು ಶ್ರೀಮಂತರ ಮಾರ್ಗವ ತೊರೆದು ಗಣಿತಜ್ಞನು ರಾಮಾನುಜಂನ ಹಾಗೆಯೂ ಇರನು ಅಲ್ಪಹಣದ ದಾಸಕೆ ಮಣಿದು ಮಾರದಿರು ಮನಸ್ಸಿನ ಮಾಯಾಮಣಿಯು ಅಲ್ಪಹಣದ ದಾಸಕೆ ಮಣಿದು ಮಾರದಿರು ಮನಸ್ಸಿನ ಮಾಯಾಮಣಿಯು ಗಣಿತವು ಮಾಪನಕ್ಕೆ ನೆರಳು ಬೆಳಕಿಲ್ಲದೆ ಕತ್ತಲು ಏನು ಕುರುಡು ಪ್ರಕೃತಿಯ ವಿಧಿಯ ದಾರಿಯ ತೋರಿ ಸೆಳೆದನು ಮನುಜ ಗಣಿತದ ಮೋಡಿ ಪ್ರಕೃತಿಯ ವಿಧಿಯ ಧಾರಿಯ ತೋರಿ ಸೆಳೆದನು ಮನುಜ ಗಣಿತದ ಮೋಡಿ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮಷ್ಟೆಲ್ಲ ಬ್ರೋ ಫೇಸ್ಬುಕ್ ಪೇಜ್ ಟ್ವಿಟರ್ ಹಾಗೂ ಯೂಟ್ಯೂಬ್ ಚಾನೆಲ್ ಅನ್ನು ಬೆಲ್ ಚಿಹ್ನೆಯ ಮೂಲಕ ಫಾಲೋ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು